ಮಂಡ್ಯದಲ್ಲಿ ಎಷ್ಟು ಥರ್ಡ್ ಕ್ಲಾಸ್ ರಾಜಕಾರಣಿಯ ನಡೀತಾ ಇರೋದು ಇನ್ನೆಲ್ಲೂ ನಡೀತಾ ಇಲ್ಲ. ಬೆಳೆದ್ರೆ ಸಿ ಆಗದೆ ಈಗ ಉಡ್ಸೋದ್ ಮಕ್ಳ ಯಾಕಪ್ಪ ಉಡಿಸ್ತೆ ಅಂತ ನಂಗೆ ಆಗಿರ್ತದಲ್ಲ ಹಂಗಾಗದೆ. ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ತರ ರೈತರ ಕಷ್ಟಕ್ಕೆ? ಅಲ್ಲಿ ಎರಡು ಕಿತ್ಕೊಂಡಿ ನಲವತ್ತು ಗುಂಪು ಒಳಸ್ಕೊಂಡು ಹೋಯ್ತಾವ್ರ ಜೀವನ. ನಾನೇನೋ ಅನ್ಕಂದೆ ಕಾಲೇಜ್ ಎಲ್ಲ ಓದೆ ಕೆಲ್ಸಕ್ಕೆಲ್ಲ ಹೋಗಿದ್ದೆ ಏನೋ ಅನ್ಕಂದ್ ಬಂದ್ಬಿಟ್ಟೆ ಇಲ್ಲಿ. ಇದೆಲ್ಲ ನೋಡಿದ್ರೆ ತಿರ್ಗ ಯಾಕೋ ಬೆಂಗಳೂರಿಗೆ ಹೋಗೋ ಪರಿಸ್ಥಿತಿಲಿ ಇದ್ದೆ. ಏನ್ ಮಾಡ್ಬೇಕು ಸರ್ಕಾರ? ಬಿಜೆಪಿ ಸರಿ ಇಲ್ಲ, ಕಾಂಗ್ರೆಸ್ ಸರಿ ಇಲ್ಲ, ಜೆಡಿಎಸ್ ಸರಿ ಇಲ್ಲ ಅಂತ ಮೂರು ಸರಿ ಇಲ್ಲ. ಈಗ ಒಂದು ತಿಂಗಳು ತಮಿಳ್ನಾಡಿಗೆ ಹೋಗಿದ್ದೆ. ಅವ್ರಿಗೆ ಅಲ್ಲಿ ಹೋದಾಗ ಲೇಡೀಸ್ಗಳಿಗೆಲ್ಲ ಗೌರ್ಮೆಂಟ್ ಬಸ್ಗಳಿಗೆಲ್ಲ ಫ್ರೀ ಉಚಿತ ಬಸ್ ಅಕ್ಕಿ ಎಲ್ಲ ಹೆಂಗ್ ಕೊಡ್ತಾ ಇದಾರೋ ನಮ್ಮ ಕರ್ನಾಟಕದಲ್ಲಿ ಎತ್ತು ಕೊಡಕ್ಕಾಗುದಿಲ್ಲ. ಅವ್ರವ್ರೇ ಗುದ್ದಾಡ್ಕೊಂಡ್ ಸಾಯ್ತಾರೆ. ಪುನೀತ್ ರಾಜ್ಕುಮಾರ್ ಒಬ್ರು ತಾವ್ ಏನು ತಿಂದೇ ಇಲ್ಲ. ಇವ್ರು ಎಲ್ಲರೂ ತಾವು ತಿಂದವರ ರಾಜಕಾರಣಿಗಳು. ಇವ್ರು ಏನು ಮಾಡ್ತಾ ಇಲ್ವಲ್ಲ ಏನಕ್ಕೆ ಎಲ್ಲರೂ ತಾವು ತಿಂದಿಲ್ವಾ? ಇವರು ರಾಜಕಾರಣಿ ಅಷ್ಟು ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಇನ್ಯಾರು ಇಲ್ಲ ಸರಿನಾ. ಎಲೆಕ್ಷನ್ ನಿಂತ್ಕೋವಾಗ ಹತ್ತತ್ತು ಎಕರೆ ಅಂದಾಜ್ ನಾನು ಹೇಳ್ತಾ ಇರೋದು ಹತ್ತತ್ತು ಎಕರೆ ಜಮೀನು ಇರ್ತದೆ. ಎಲೆಕ್ಷನ್ ನಿಂತಿ ನೆಕ್ಸ್ಟ್ ಇನ್ ಐದು ವರ್ಷಕ್ಕೆ ಹೋಗೋಟ್ರ ಅದಕ್ಕೆ ಇಪ್ಪತ್ತೈದು ಎಕರೆ ಮೂವತ್ತು ಎಕರೆ ಜಮೀನು ಎಲ್ಲಿ ಬರ್ತದೆ? ಒಟ್ ಕೇಳಕ್ ಮಾತ್ರ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮಾತ್ರ ಹೇಳ್ಬಿಟ್ಟು ಬರ್ತಾರೆ. ಈ ಟೈಮಲ್ಲಿ ಏನಾರ ಬಂದ್ರೆ ತಕ್ಕಂದು ಹೊಡಿತಾರೆ ಎಲ್ರಿಗೂ. ಎಂ ಪಿ ಎಲೆಕ್ಷನ್ ಮೂರು ವರ್ಷ ಆಯ್ತಾ ಸರ್? ಮೂರು ವರ್ಷದಿಂದ ಏನ್ ಮಾಡಿದ್ರು? ಅದ್ಯಾವ್ದೋ ಕ್ವಾರೆಗೆ ಹೋಗೋರೆ, ಕ್ವಾರೆಗೆ ಯಾರ್ಯಾರೋ ಮನೆ ಕಟ್ಟಿದ ಎಷ್ಟೇರ ಸಿಕ್ತಿತ್ತೋ ಈಗ ಅದನ್ನು ದುಬಾರಿ ಮಾಡಿ ನಿಗ್ರಿಸವ್ರೆ. ಅಂದ್ರೆ ಅವ್ರವ್ರು ಗುದ್ದಾಡ್ಕಂದು ರೈತರನ್ನ ನಿಲ್ಲಿಸ್ತವ್ರೆ ಹೊರತು ರೈತರನ್ನ ಉದ್ದಾರ ಇಲ್ಲಿ ಮಂಡ್ಯದಲ್ಲಂತೂ ಯಾರು ಮಾಡ್ತಾ ಇಲ್ಲ. ಇವತ್ತು ನಾವು ಸಿಹಿ ಬೆಳೆಯವರ ಬದುಕು ಹೆಂಗಿದೆ, ಕಹಿಯಾಗಿದೆಯೋ ಸಿಹಿ ಆಗಿದೆಯೋ, ಅವ್ರ ಲೈಫಲ್ಲಿ ಏನು ಕಷ್ಟಗಳಿದೆ ಅನ್ನೋದನ್ನು ಕೇಳೋದಕ್ಕೆ ಬಂದಿದ್ದೀನಿ. ಯಾಕೆಂದರೆ ಕೃಷಿಯಿಂದ ರೈತರು ದೂರ ಆಗ್ತಿರೋಂಥ ಈ ದಿನಗಳಲ್ಲಿ ಕಬ್ಬು ಬೆಳೆಯುವಂಥ ಮಂಡ್ಯ ರೈತರ ಜೀವನ ಹೆಂಗಿದೆ ಬನ್ನಿ ಕೇಳೋಣ. ಕಬ್ಬು ಲೋಡ್ ಆಗ್ತಾ ಇದೆ ಸರ್, ನಾವು ಅವ್ರನ್ನ ಮಾತಾಡಿಸ್ಬೇಕು ಬನ್ನಿ. ಅಣ್ಣ ಹೇಳಿ ಹೆಂಗಿದೆ ಕಬ್ಬು ಈ ಬೆಳೆ? ಸಿಹಿ ಆಗಿದ್ದ ಬೆಳೆ, ಬಟ್ ಬದುಕು ಹೆಂಗೈತೆ? ಸಿಹಿ ಆಯ್ತಾ? ಕಬ್ಬು ಬೆಳೆದ್ರೆ ಸಿಹಿ ಆಗದೆ, ಬದುಕು ನಮ್ಮ ರೈತರದು ಬದುಕು ಕೈ ಆಗಿದೆ. ಯಾಕೆ ಅಂದ್ರೆ ರೈಟ್ ಕ್ಲೀನಾಗಿ ಸಿಗ್ತಾ ಇಲ್ಲ, ಯಾರು ಕ್ಲೀನಾಗಿ ರೈಟ್ಗೂ ಬೆಲೆ ಕೊಟ್ಟು ತಗತಾ ಇಲ್ಲ. ಹಂಗಾಗಿ ಹಿರಿಯ ರಾಜಕೀಯದವರು ಏನೇನಕ್ಕೋ ಕೊಡ್ತಾರೆ, ನಮಗೆ ರೈತರುಗಳಿಗೆ ಏನಕ್ಕೂ ಕೊಡ್ತಾ ಇಲ್ಲ. ಹಂಗಾಗಿ ಈಗ ನೋಡಿ ಕಬ್ಬು ಬೆಳೆದಿವಿ, ಓಪನ್ ಆಗಿಲ್ಲ, ಹಿಂಗೆ ಹೊಡಿತಾವೆ, ಹಿಂಗೆ ಲಾಸು. 1600 ರೂಪಾಯಿ 1700 ರೂಪಾಯಿ ಕೊಟ್ಟರೆ ಲಾಸು. ನಾವು 2 ವರ್ಷ 1400 ರೂಪಾಯಿ ಕೊಟ್ಟು ಉಪ್ತಕ ಬಂದು ಹಾಕೋದು, 1400 ರೂಪಾಯಿ 1300 ರೂಪಾಯಿ ಕಬ್ಬು ಮಾರೋದು, ಹಂಗಾಗಿದೆ. ಅದಕ್ಕಾಗಿ ರೈತರು ಕೈ ಆಗಿದೆ. ಅದಕ್ಕೆ ಎಲ್ಲ ಬಿಟ್ಬಿಟ್ಟು ಅದಕ್ಕೆ ಬೆಂಗಳೂರು ಹಿಂಗೆಲ್ಲ ಹೊರಗಡೆ ಗಾರೆ ಕೆಲಸಕ್ಕೆ ಪರ ಕೆಲಸಕ್ಕೆ ರೈತರ ಕೆಲಸನೇ ಬೇಡ ಅಂದ್ಬಿಟ್ಟು ಹಂಗೆ ಹೊರಗಡೆ ಹೋಯ್ತಾವ್ರ. ಅದಕ್ಕೆ ಗೇಯರು ಕಮ್ಮಿ ಆಯ್ತವ್ರೆ. ಸರ್ಕಾರ ಹೇಳ್ತೇನೆ ಉತ್ತೇಜನ ಕೊಡ್ತಾ ಇದೀವಿ ರೈತರಿಗೆ ತುಂಬಾ ತರದಲ್ಲಿ ಅಂತ. ಯಾವ ಗೊತ್ತೇ ಎಲ್ಲೂ ಕೊಡ್ತಾ ಇಲ್ಲ. ಅವ್ರಿಗೆ ಭತ್ತ ಸಬ್ಸಿಡಿ ಕೊಡ್ತಿದ್ರು ಫಸ್ಟು, ಭತ್ತ ಸಬ್ಸಿಡಿ ನಿಲ್ಸಿದ್ರು. ಅದ್ನೀಗಾಗಲೇ 700-800 ರೂಪಾಯಿ ಭತ್ತ ತಗತ್ತೀವಿ, ಅದಕ್ಕೆ ಮಾರಿದ್ರೆ 1300 ರೂಪಾಯಿ 1200 ರೂಪಾಯಿ ಬೆಲೆ ಕೊಡ್ತಾರೆ. ನಮ್ಗೆ ಸಿಗೋದು ಏನು? ಒಂದು ಎಕರೆಗೆ ಹತ್ಕೊಂಡೆ ಒಂದು ಎಕರೆಗೆ 20-25 ಕ್ವಿಂಟೆ ಬೆಳೆದ ಕಾಸ. ಅದು ಚೆನ್ನಾಗಿ ಹಾಕ ಬೆಳೆದಿ, ಅದು ಬೆಳೆದಿಲ್ಲ ಅಂತಂದ್ರೆ ಅದು ಇಲ್ಲ. ರೈತರು ಏನು ರೈತರಿಗೆ ಏನು ಕೊಟ್ಟಿದ್ರು ಸರ್ಕಾರದಿಂದ? ಏನಂದ್ರೆ ಏನು ಮಾಡಿಲ್ಲ. ಈಗ ಯಾವುದೇ ಒಂದು ಟಿಲ್ಲರ್ದೇ ಆಗಲಿ ಏನೇ ಆಗಲಿ ಯಾವ್ದಾರ ಇದ್ರದ್ದು ಮೇಲೆ ಪರಿಹಾರದ ಕೊಡ್ತಾರೆ, ಏನು ಕೊಡಲ್ಲ. ಈಗ ಟಿಲ್ಲರ್ ಕೊಡ್ತಾಯಿದ್ರು ರೈತರಿಗೆ ಹೊಡ್ಕಕ್ಕೆ, ಅದನ್ನು ನಿಲ್ಲಿಸ್ಬಿಟ್ರು ಮಂಡ್ಯದಲ್ಲಿ. ಈಗ ಹಂಗಾಗಿದೆ ಅಲ್ಲ, ಕಾಣದವ್ರು ಕೇಳಿದಷ್ಟು ಕೇಳ್ತಾರೆ, ಇಲ್ಲಾಂದ್ರೆ ಬಿಸ್ಟ್ ಕಾರ್ ತಂದು ಹಾಕಪ್ಪ ಅಂತಾರೆ, ಇಲ್ಲಾರು ಬೇಡ ಇದಿರಪ್ಪ ಅಂತಾರೆ. ಈಗ ಸತ್ಕ ಬಾಯ್ತಾವೆ, ಇಲ್ಲಾರು ಲಾಸ್ ಆಯ್ತದೆ. ಈಗ ಮತ್ತೆ ಏನು ಇದಕ್ಕೆ ಹಾಕ್ತಿದ್ರ ನೀವು? ಫ್ಯಾಕ್ಟ್ರಿಗೆ ಹಾಕ್ತಿದ್ರ ಗಾಣಕ್ಕೆ? ಗಾಣಕ್ಕೆ ಬೆಲ್ಲಕ್ಕೆ ಹೋಯ್ತದೆ, ಬೆಲ್ಲ ಅಲ್ಲಿ ಹೋದಂಗೆ ಅದನ್ನ ಈಗೆಲ್ಲ ಕಮ್ಮಿ ಆಗೋದೆ. ಹಂಗಾಗಿ ಅವ್ರು ಕೇಳಿದಷ್ಟು ನಾವು ತಾವಾಗ ಹಾಕ್ಬೇಕು, ಇಲ್ಲಾಂದ್ರೆ ಬೇಡ ಅಂತಂದ್ರೆ ಸತ್ ಕಬ್ಬು ಒಣಗೋಯ್ತದೆ. ಬೆಳೆದಿದ್ದೆ ತಪ್ಪು ನಂಗೆ ಆಗ್ಬಿಡುತ್ತಲ್ವಾ? ಹಾಂ, ಈಗ ಉಡ್ಸೋದ್ ಮಕ್ಳು ಯಾಕಪ್ಪ ಉಡಿಸ್ದೆ ಅಂತ ನಂಗೆ ಆಗಿರ್ತದಲ್ಲ, ಹಂಗಾಗದೆ. ಈಗ ಉಡಿಸ್ಬಿಟ್ಟು ಬೆಂಗಳೂರಿಗೆ ಅತ್ತಗಿತ್ತ ಕಳಿಸೋದ, ಇಲ್ಲಿ ಊರಲ್ಲೇ ಮಡಿಕೊಂಡು ಕೇಳಿದ್ರೆ ಹಂಗೆ ರೈತರು ರೈಟ್ರು ಇದ್ರೆ ಊರಲ್ಲಿ ಇರ್ತಾರೆ. ಆಗ ರೈಟ್ ಇಲ್ಲದಾಗ ಏನು ಮಾಡ್ತಾರೆ? ಬೆಂಗಳೂರು ಈಗ ಮುಂಬೈ ಪಂಬೈ ಹಂಗೆ ರತ್ತು ಹೋಯ್ತಾರೆ. ನೀವಂತೂ ಕೃಷಿ ನಂಬ್ಕೊಂಡು ಇಲ್ಲಿದ್ದೀರಾ? ಬೆಂಗಳೂರು ಯಾಕೆ ಹೋಗಿಲ್ಲ? ಇರೋದಿಲ್ಲ, ನಾವು ಐ ಟಿ ಐ ಮಾಡಿದ್ದೀವಿ. ಅಲ್ಲಿ ಐ ಟಿ ಐಲ್ಲಿ ಕೆಲಸ ಎಲ್ಲೂ ಸಿಗ್ನಿಲ್ಲ, ಅದಕ್ಕೆ ಇಲ್ಲಿ ಕೃಷಿ ಇಳಕೇನೆ ನಾವು ಎನಿ ಟೈಮ್ ವರ್ಸ್ಫೂರ್ತಿ ಎಲ್ಲ ಕೃಷಿನೇ ಮಾಡೋದು. ಕಬ್ಬು, ಬೆತ್ತ ಎಲ್ಲನೂ ಮಾಡ್ತೀವಿ, ರಾಗಿ ಎಲ್ಲನೂ ಮಾಡ್ತೀವಿ. ಥ್ಯಾಂಕ್ಸ್ ಅಣ್ಣ. ಇನ್ನೊಬ್ರು ಇದ್ದಾರೆ ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಅಣ್ಣ ಹೆಂಗಿದೆ ಅಣ್ಣ? ನೀಟಾಗಿ ಈ ಕಬ್ಬನ್ನ ಒಂದು ಟ್ರ್ಯಾಕ್ಟ್ರಿಗೆ ಲೋಡ್ ಮಾಡೋದು ಕೂಡ ಒಂದು ಕಲೆ ಅಲ್ವಾ? ನೋಡು ನೋಡಿ, ಯಾಕೆಂದ್ರೆ ಒಂದು ಟ್ರ್ಯಾಕ್ಟ್ರಲ್ಲಿ ಎಷ್ಟು ಕಬ್ಬು ಹಿಡಿಸ್ಬೋದು ಅನ್ನೋದು ಅಂದಾಜಿರಬೇಕು, ಅದನ್ನ ನೀಟಾಗಿ ಜೋಡಿಸ್ಬೇಕು. ಒಂದು 6-7 ಟನ್ನು ಕಬ್ಬು ಹಿಡಿಸ್ಬೋದು. ಎಸಿಕೆ ಎಲ್ಲ ಈ ಬಿಸಿಲೆಲ್ಲ ಕಾದಿ ಅಸ್ತಿ ನಾವು ಎಲ್ಲ ಸಾಕಾಗಿ ಗಾಜಾರ ಬಿಟ್ಟೋಗಿ ಸರ್, ಎಲ್ಲ ನಡಪಡ ನೋವು ಎಲ್ಲ ಸಿಕ್ಕಾಪಟ್ಟೆ ಬಂದೈತೆ ನಮಗೆ. ರೈಟು ಫ್ಯಾಕ್ಟ್ರಿ ಕರೆಕ್ಟಾಗಿ ಓಡ್ತಿದ್ದಾಗ ನಮ್ಗೆ ಯಾವುದೇ ಥರದ್ದು ದರಿದ್ರ ಇರಲಿಲ್ಲ. ಬೋನಸ್ಸು ಗಿನಸ್ ಎಲ್ಲ ಕೊಡ್ತಿದ್ರು, ಉಪ್ಪಿನ ರೈಟು ಎಲ್ಲ ಕಮ್ಮಿ ಇತ್ತು. ಈಗೆಲ್ಲ ಉಪ್ಪೆಲ್ಲ ಫುಲ್ ರೈಟ್ ಜಾಸ್ತಿ, ಹಂಗಾಗಿ ಇಲ್ಲಿ ಎಲ್ಲನೂ ಕಡ್ಗೂಲಿ ಈಗ 500 ರೂಪಾಯಿ ಕೊಡ್ಬೇಕು ತನಗೆ. ನಮ್ಗೆ ಅವ್ರು ಕೊಡೋದು 1,500 ಕಬ್ಬಿಗೆ. ಹಂಗಾಗಿ ಉಪ್ಪೇ ಒಂದು ಎಕರೆಗೆ ಒಂದು 30-40 ಸಾವಿರ ರೂಪಾಯಿ ಉಪ್ಪು ಈ ಥರ ಎಲ್ಲ ಖರ್ಚು ಮಾಡೋರು ಅವರೇ, ಇನ್ನೂ ಕಮ್ಮಿ ಮಾಡೋರು ಅವರೇ. ಹಿಂಗೆಲ್ಲ ಆಗಿ ಎಲ್ಲ ಲಾಸ್ ಆಯ್ತದೆ.
ಏನ್ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟ ಪಡ್ತೀರಿ ಈ ತರ ರೈತರ ಕಷ್ಟಕ್ಕೆ? ಸರ್ಕಾರಕ್ಕೆ ಏನ್ ಹೇಳಿರ್ ಸರ್, ಇಂತ ನಮ್ಮಂತಾರು ಎಷ್ಟೆಷ್ಟು ಏನೇನು ಹೇಳ್ತಾ ಇದಾರೆ ಅಂತರ್ದಾಗನೇ ತಲೆ ಕೆಡಿಸ್ಕೊತಾರೆ. ಇಲ್ಲಿ ಗದ್ದೆ ಉಳ್ತಾ ಇರೋರ ಬಗ್ಗೆ ತಲೆ ಕೆಡಿಸ್ಕೊಂತಾರೆ ಅವರು. ಇಲ್ಲ, ನೀವು ಗದ್ದೆ ಉಳ್ಳೋರ್ ಮಾತೇನೆ ಹಳ್ಳಿ ಮಾತೆ ದಿಲ್ಲಿ ತಲುಪ. ಸರ್, ಉಪ್ಪಿನ ರೇಟು ಸಿಕ್ಕಾಬಟ್ಟೆ ಜಾಸ್ತಿ ಆಯ್ತು, ಅದೇ ದೊಡ್ಡ ಪ್ರಾಬ್ಲಮ್ ಆಗಿರೋದು. ಆಮೇಲೆ ಲೇಬರ್ ಚಾರ್ಜ್ ಜಾಸ್ತಿ ಎಲ್ಲ ತರದ್ದು. ಆಮೇಲೆ ಡೀಸೆಲ್ ರೇಟ್ ಎಲ್ಲ ಜಾಸ್ತಿ ಮಾಡಾಕ್ಬಿಟ್ರು. ಈಗ ಸೈಕಲ್ಲು, ಈಗ ಕರೆಂಟ್ ಬಿಲ್ಲು ಎಲ್ಲ ಪ್ರತಿ ಒಂದು ಎಲ್ಲನೂ ಹೆಚ್ಚಿಸಿ ಮಾಡಿಬಿಟ್ರು. ಯಾವುದ್ರಲ್ಲ ಒಂದು 100 ರೂಪಾಯಿ 200 ರೂಪಾಯಿ ಕೊಟ್ಬಿಡ್ದು. ಈಗ ಮೋದಿ ಕೊಟ್ಟ 2000 ಕೊಟ್ಟ, ಈಗ ಪೆಟ್ರೋಲ್ ಮೇಲೆ ಆಗ ಪೆಟ್ರೋಲ್ಗೆ ಆಗ್ತಾ ಡೀಸೆಲ್ಗೆ ಆಗ್ತಾ ಈ ಕಬ್ಬನ ರೇಟ್ಗೆ ಏನೂ ಆಗ್ತಾ ಇಲ್ಲ. ಅಲ್ಲಿ 2000 ಕೊಟ್ಟ, 4000 ಕೊಟ್ಟ ಎಕರೆಗೆ ಅಂತ ಹಿಂಗಂತಾರೆ, ಈ ಥರ ಮಾತಾಡ್ತಾರೆ. ಅಲ್ಲಿ 2 ಕಿತ್ಕೊಂಡು ಇಲ್ಲಿ 40 ಗುಬ್ಬು ಬಳಸ್ಕೊಂಡು ಹೋಯ್ತಾವ್ರೆ. ಇದು ರಿಯಾಲಿಟಿ ಅನ್ಸುತ್ತೆ. ಅಣ್ಣ, ನೀವು ಕೂಡ ಈ ಕಬ್ಬಿನ ಬೆಳೆಯಲ್ಲಿದ್ದೀರ, ಕೃಷಿಯಲ್ಲಿದ್ದೀರ. ಸೊ ಹೆಂಗಾಯ್ತಣ್ಣ ಜೀವನ ಇದರಲ್ಲಿ? ಜೀವನ ನಾನೇನೋ ಅನ್ಕಂದೆ, ಕಾಲೇಜೆಲ್ಲನೂ ಓದೆ, ಕೆಲಸಕ್ಕೆಲ್ಲ ಹೋಗಿದ್ದೆ, ಏನೋ ಅನ್ಕಂದು ಬಂದುಬಿಟ್ಟೆ ಇಲ್ಲಿ. ಇಲ್ಲಿ ಇದೆಲ್ಲನೂ ನೋಡಿದ್ರೆ ತಿರ್ಗ ಯಾಕೋ ಬೆಂಗಳೂರಿಗೆ ಹೋಗೋ ಪರಿಸ್ಥಿತಿಲಿ ಇದ್ದೆ. ಈಗ ಕೊರೋನಾ ಎಲ್ಲ ಆಯ್ತಲ್ಲ ಅಂತ ಅಂದ್ಬಿಟ್ಟಿದ್ದೆ, ಯಾತಾಗೋ ಹೋಗೋದು ಬೇಡ ಅಂದ್ಬಿಟ್ಟು ಅಗ್ರಿಕಲ್ಚರ್ ಇಲ್ಲೇ ಮದ್ದನೆ ಮಾಡ್ಕೊಂಡಿರೋದ ಅಂತ ಅಂದ್ಬಿಟ್ಟು. ಇದರಲ್ಲೂ ಮಾಡಿದ್ರು, ಇದರಲ್ಲೂ ಆದಾಯ ಐತೆ, ಇದರಲ್ಲೇ ಆದಾಯ ಇಲ್ಲ ಅಂತ ಏನಿಲ್ಲ. ಅದ್ರ ತಕ್ಕನಾಗಿ ರೈಟ್ ಕೊಡಬೇಕು. ರೈಟ್ ಇಲ್ದೇ ಇರ್ತೀನಿ ಇರ್ತೀನಿ ಅಂತ ಏನು ಎಷ್ಟು ಅಂತ ಇರ್ತೀರ? ಈಗ ಸಣ್ಣ ಉಪ್ಪು ಇದಕ್ಕೆ 2 ವರ್ಷದಲ್ಲಿ 600 ರೂಪಾಯಿ ಆಯಿತು, ಇವತ್ತು 825 ರೂಪಾಯಿ ಆಗೈತೆ, ಒನ್ ಟು ಡಬ್ಬಲ್ಲು. ಪೆಟ್ರೋಲು ನೀವು ಕಂಡಂಗೆ ಎಷ್ಟಿತ್ತು? 60 ರೂಪಾಯಿ ಆಯಿತು, 50 ರೂಪಾಯಿ 60 ರೂಪಾಯಿ. ಇವತ್ತು ಎಷ್ಟಾಗೈತೆ? 92 ರೂಪಾಯಿ 84 ರೂಪಾಯಿ ಏನೋ ಆಗೈತೆ. ಹಾಗೆ ಒನ್ ಟು ಡಬ್ಬಲ್ಲು. ತಿರ್ಗಿ ಅಡುಗೆ ಎಣ್ಣೆ ಎಷ್ಟಿತ್ತು ಇದಕ್ಕೆ 2 ವರ್ಷದಲ್ಲಿ? 40 ರೂಪಾಯಿ 50 ರೂಪಾಯಿ ಆಯಿತು, ಇವತ್ತು 130 ರೂಪಾಯಿ 140 ರೂಪಾಯಿ ಆಗೈತೆ. ಉದ್ದಾರ ಆಗುವಂತಂದ್ರೆ ರೈತರು ಎಲ್ಲೂ ಉದ್ದಾರ ಆಯ್ತಾರೆ. ನೀವೇ ಹೇಳಿ, ನಿಮ್ಗೆ ಅದಕ್ಕೆ ಬೆಂಗಳೂರಿಗೆ ಹೋಗೋದ, ಊರಲ್ಲಿ ಇರೋದ ಅನ್ನೋ ಕನ್ಫ್ಯೂಷನ್ ಎಲ್ಲ ಯೋಚಿಸಿದೆ ನಿಮಗೂ? ಅದೇ ಅಂತ ನಮಗೂ ಅದೇ ನಮಗೂ ಐತೆ. ಸದ್ಯಕ್ಕೆ ಏನಪ್ಪ ಅಂತಂದ್ರೆ ಅಲ್ಲಿಗೆ ಹೋದ್ರೆ ಬೇರೆಯವ್ರ ಕೆಳಗಡೆ ಕೈ ಕೆಳಗಡೆ ಕೆಲಸ ಮಾಡ್ಕೊಂಡಿರ್ಬೇಕು. ಇಲ್ಲ ಆದರೆ ನೋಡಿ, ಇಲ್ಲೇ ಇವತ್ತಂತೆ ಹೋದ ಒಂದು ಲೋಡು ತುಂಬ ಆಯಿತು, ಒಂದು 500 ರೂಪಾಯಿನಾರು ಸಿಗ್ತದೆ. ಇವಾಗ 500 ರೂಪಾಯಿ ಮಾಡ್ಕೊಂಡು ಹಟ್ಟಿಗೆ ಹೋಗ್ಬೋದು, ಮನೆಗೆ ಹೋಗ್ಬೋದು. ಹೋದ ತಕ್ಷಣ ನಿಮ್ದು ಇರುವಲ್ಲ ಖರ್ಚು, ಖರ್ಚು ಜಾಸ್ತಿ. ಈಗ ಹೆಂಗೆ ಹೋದ್ರೆ ಮನೆಗೆ ಹೋಗಿರ್ಬಿಡ್ಕಾಗ್ತಾ? ಇನ್ನು ದನ ಕರುಗಳು, ದನಗಳಿಗೆ ಹಿಂಡಿ, ಬೂಸ, ಅವು, ಒಂಟು ಡಬ್ಬಲ್ ಎಲ್ಲ, ಪ್ರತಿಯೊಂದು ಒಂಟು ಡಬ್ಬಲ್ ಆಗವೆ. ಈಗಿನ ಇದರಲ್ಲಿ ಯೂರಿಯಾ ಉಪ್ಪು ಒಂದು ಮಾತ್ರ ಕಂಡುಬಿಟ್ಟಿಲ್ಲ ಗೌರ್ಮೆಂಟು. ಗೊತ್ತಾ ಯೂರಿಯಾ ಉಪ್ಪು ಅಂದ್ರೆ ನಿಮಗೆ? ಯೂರಿಯಾ ಉಪ್ಪು ಅನ್ನೋದೊಂದು ಬಿಟ್ಟರೆ ಗೌರ್ಮೆಂಟು ಕಂಡುಬಿಟ್ಟಿಲ್ದ ಹೋದದ್ದು. ಇನ್ನೆಲ್ಲ ಉಪ್ಪಿಗೂ ಕಣ್ಣು ಹಾಕ್ಬಿಟ್ಟೈತೆ. ಒಂದು 1600 ರೂಪಾಯಿ, 1700 ರೂಪಾಯಿ, 1000 ರೂಪಾಯಿ, 900 ರೂಪಾಯಿ ಸ್ಟಾರ್ಟು. ಇನ್ನು ಇವ್ರ ಇಪ್ಪಿಗೆ ಮಾತ್ರ 264 ರೂಪಾಯಿ ಏನೋ ತಗೋತಾವ್ರೆ, 264 ಇನ್ನೂರ 74 ಏನೋ ತಗೋತಾವ್ರೆ. ಅದೊಂದಕ್ಕೆ ಬಿಟ್ರೆ ಇನ್ನು ಪ್ರತಿ ಒಂದಕ್ಕೂ ಒನ್ ಟು ಡಬ್ಬಲ್ ಎಲ್ಲ ಅದಕ್ಕೂ ಒನ್ ಟು ಡಬ್ಬಲ್ ಮಾಡ್ಬಿಟ್ಬಿಟ್ಬಿಟ್ಟವ್ರೆ. ಒಂದು ಟೈಮ್ಗೆ ಈಗ ಒಬ್ಬರು ಕೂಲಿ ಕರ್ಕೊಬರ್ತೀನಿ ಅಂದರೆ ಒಂದು ಲೋಡ್ ಮಾಡೋಕೆ 200 ರೂಪಾಯಿ ಕೊಡಬೇಕು. ಒಂದು ಟನ್ಗೆ 50 ರೂಪಾಯಿ ನಮಗೆ ಖರ್ಚು ಬೀಳ್ತದೆ. ನಮಗೆ ಕೊಡೋದು ಒಂದು ಟನ್ನು 30 ರೂಪಾಯಿ, 300 ರೂಪಾಯಿ. 300 ರೂಪಾಯಿಲಿ ಅವ್ರಿಗೆ 50 ರೂಪಾಯಿ ಹೋಯ್ತು ಡೀಸೆಲ್ಲು, ಆಳು ಮೂಳು ಖರ್ಚು, ಹಿಂಡಿ ದನ ಹಿಂಡು, ಅಲ್ಲಿ ಏನು ಉಳ್ಕೊತಾ ಇಲ್ಲ. ಏನಪ್ಪ ಮಾಡಬೇಕು, ಮಾಡ್ತಾವಿ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಫೈನಲ್ ಈಗ ಯುವಕರಿಗೆ ತುಂಬ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ, ಯುವಕರು ದೇಶದ ಭವಿಷ್ಯ ಅಂತ ಹೇಳ್ತಾರೆ. ಸೊ ಏನು ಹೇಳೋಕ್ಕಿರ್ತಪ್ಪ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಏನು ಮಾಡ್ಬೇಕು ಸರ್ಕಾರ? ಸರ್, ಇತ್ತಾಗೆ BJP ಸರ್ಕಾರ ಬಂದರೂ ನಾವು ಒಬ್ಬರಂತಾರೆ BJP ಸರಿ ಇಲ್ಲ, ಕಾಂಗ್ರೆಸ್ ಸರಿ ಇಲ್ಲ, JDS ಸರಿ ಇಲ್ಲ ಅಂತ. ಮೂರು ಸರಿ ಇಲ್ಲ ಎಲ್ಲ ನಿಂತು ಇದರಲ್ಲಿ ತಮಿಳ್ನಾಡಲ್ಲಿ ಯಾರೋ ಲೇಡಿ ಈಗ ಒಂದು ತಿಂಗಳು ತಮಿಳ್ನಾಡಿಗೆ ಹೋಗಿದೆ. ಅವ್ರಿಗೆ ಅಲ್ಲಿಗೆ ಹೋದಾಗ ಲೇಡೀಸ್ಗಳಿಗೆಲ್ಲ ಗೌರ್ಮೆಂಟ್ ಬಸ್ಗಳಿಗೆಲ್ಲ ಫ್ರೀ ಉಚಿತ ಬಸ್ಸು, ಅಕ್ಕಿ ಎಲ್ಲ ಹೆಂಗೆ ಕೊಡ್ತಾಯಿದ್ದಾರೋ. ನಮ್ಮ ಕರ್ನಾಟಕದಲ್ಲಿ ಎತ್ತ ಕೊಡೋಕ್ಕಾಗೋದಿಲ್ಲ? ಅಲ್ಲಿರೋ ಜಮೀನೇ ಅಲ್ವಾ, ಇಲ್ಲಿ ಊಟ ಮಾಡೋರೇ ಅಲ್ವಾ, ಅಲ್ಲಿ ಊಟ ಮಾಡ್ತಾ ಇರೋದು. ಅದು ಬಿಟ್ಟು ಏನು ಮಾಡ್ತಾಯಿದ್ದಾರೋ, ಎಂದು ಕೊಡೋಕ್ಕಾಗಲ್ಲ ನಮ್ಮ ಕರ್ನಾಟಕದಲ್ಲಿ ಅಂತ ನಾನು ಕೇಳೋದು. ಅವರೇ ಗುದ್ದಾಡ್ಕೊಂಡು ಸಾಯ್ತಾರೆ. ಅಯ್ಯೋ ಕುಮಾರಸ್ವಾಮಿ ಸರಿ ಇಲ್ಲ ಅಂತ ಅನ್ನೋದು. ಈಗ ಪುನೀತ್ ರಾಜ್ಕುಮಾರ್ ಇದ್ದರು, ಅವ್ರು ಏನೂ ಮಾಡಲಿಲ್ಲ, ಎಷ್ಟು ಜನ ಉಗುಳ್ತಾಯಿದ್ದಾರೋ. ರಾಜಕಾರಣಿ ಅಷ್ಟು ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಇನ್ಯಾರೂ ಇಲ್ಲ ಸರಿನಾ. ಇಷ್ಟು ಬಿಟ್ಟರೆ ಇನ್ನೇನು ಇಲ್ಲಿ ಮುಂದಕ್ಕೆ ಬರೋಲ್ಲ. ಯಾಕೆಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರು ಸರ್ ಪಾಪ, ಯಾಕೆಂದರೆ ಇಡೀ ದೇಶನೇ ಕೊಂಡಾಡ್ತಾ ಇದೆ ಅವರ ದೇಶ. ಯಾಕೆ ಹೊರಗಡೆ ದೇಶನೂ ಕೊಂಡಾಡ್ತಾ ಇದೆ ಪುನೀತ್ ರಾಜ್ಕುಮಾರ್ನ. ಅವರೇ ಹಂಗೆ ಕೊಂಡಾಡ್ತಾ ಅವ್ರನ್ನ ಕೊಂಡಾಡ್ತಾ ಇರ್ಬೇಕಂದ್ರೆ ಅವ್ರ ಅಪ್ಪ ಅವ್ರು ಪುನೀತ್ ರಾಜ್ಕುಮಾರ್ ಒಬ್ಬರು ತಾವು ಏನೂ ತಿಂದೇ ಇಲ್ಲ, ಇವ್ರು ಎಲ್ಲರೂ ತಾವು ತಿಂದವರ ರಾಜಕಾರಣಿಗಳು. ಇವರು ಏನು ಮಾಡ್ತಾಯಿಲ್ವಲ್ಲ, ಏನಕ್ಕೆ ಎಲ್ಲರೂ ತಾವು ತಿಂದಿಲ್ವೋ? ಇವರು ಎಲೆಕ್ಷನ್ಗೆ ನಿಂತ್ಕೋವಾಗ 10 ಎಕರೆ 30 ಅಂದಾಜು ನಾನು ಹೇಳ್ತಾ ಇರೋದು 10 ಎಕರೆ ಜಮೀನು ಇರ್ತದೆ. ಎಲೆಕ್ಷನ್ಗೆ ನಿಂತು ನೆಕ್ಸ್ಟ್ ಇನ್ನು 5 ವರ್ಷಕ್ಕೆ ಹೋಗೋಷ್ಟು ಹೊತ್ತಿಗೆ 25 ಎಕರೆ 30 ಎಕರೆ ಜಮೀನು ಎಲ್ಲಿ ಬರ್ತದೆ? ಅದನ್ನೇ ಬಡವ್ರ ಬಡಗ್ರಿಗೆ ಮಾಡಲಿ, ಬಡವ್ರ ಬಗ್ರಿಗೆ ಇಲ್ಲ ಅಂತಂದ್ರೆ ಇನ್ನೊಂದು ಏನೇನಾರು ಎಲ್ಪ್ಕೊಳ್ಳಿ. ಎಷ್ಟೆಷ್ಟು ಜನ ಇದ್ದಾರೋ ನೆನೆ ಅದೊಂದು ಅದು ನೆನೆ ಇದರಲ್ಲಿ ಎಲ್ಲಪ್ಪ ಚನ್ನಪಟ್ಟಣದಲ್ಲಿ ಮೊಬೈಲ್ ನೋಡ್ತಾ ಇದೆ. ಚುಂಚಂಗಿರಿ ಸ್ವಾಮಿಗಳು ಅಂತ ಇದ್ರು, ಬಾಲ ನಿರ್ಮಲಾನಂದನ ಸ್ವಾಮೀಜಿಗಳು ಅಂತ ಇದ್ರು, ಕುಮಾರಸ್ವಾಮಿಗಳು ಏನು ಅಂತ ಇದ್ರಂತೆ. ಆಮೇಲೆ CM ಆಗಬೇಕು, ಅದು CM ಆಗೋದು ಬಿಡೋದು ಜನಗಳ ಇದರಲ್ಲಿ ಇರ್ತದೆ. ಜನಗಳಿಗೂ ನಿಯತ್ತಿಲ್ಲ ಅಣ್ಣ,
ಅವ್ರದ್ದು ಹೆಂಗಾರ ಅಲ್ಲಿ ಕುಮಾರಣ್ಣ ಏನು ಅಂತ ಇದ್ರಂತೆ ಅಮೇರಿಕದಲ್ಲಿ ಯಾರೋ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಅಮೇರಿಕದಲ್ಲಿ ಏನು ಸಬ್ಸಿಡಿ ಥರದೆಲ್ಲ ಓದಕ್ಕೆ ಎಲ್ಲಾನು ಬಿಟ್ಟಿದಾರಂತೆ ನಮ್ಮ ಕರ್ನಾಟಕದಲ್ಲೂ ಬಿಡ್ಲಿ ಬಿಡಿ ಅಲ್ವಾ. ಯಾಕೆಂದ್ರೆ ನಾವು ಮೊಬೈಲೇನೋ ಸುಮ್ಮನೆ ಹಿಡ್ಕೊಂಡು ನೋಡ್ಬಿಡೋಲ್ಲ ಎಲ್ಲನೂ ನಾನು ಒಬ್ಬನೇ ಅಂತಲ್ಲ ಇಡೀ ದೇಶದಲ್ಲಿ ಎಲ್ಲ ನೋಡ್ತಾ ಇರ್ತಾರೆ. ಏನು ಜಿ ಕನ್ನಡದಲ್ಲಿ ಬರ್ತಾ ಇರ್ತದ ಕನ್ನಡದಲ್ಲಿ ಕನ್ನಡ ಟಿ ವಿಲಿ ಬರ್ತಾ ಇರ್ತದ ಒಟ್ಟು ಕೇಳೋಕೆ ಮಾತ್ರ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮಾತ್ರ ಹೇಳ್ಬಿಟ್ಟು ಬರ್ತಾರೆ. ಈ ಟೈಮಲ್ಲಿ ಏನಾರು ಬಂದರೆ ಮಿಟ್ ತಕ್ಕಂಡು ಹೊಡಿತಾರೆ ಎಲ್ರಿಗೂ ಅವ್ರಿಗೆ ಇವ್ರಿಗೆ ನಾನು ಒಬ್ರಿಗೆ ಅಂತ ಹೇಳಲ್ಲ. ಅವಾಗೆಲ್ಲ ನಿಖಿಲ್ನ ನಿಖಿಲ್ ಇದೆಯಲ್ಲಪ್ಪ ಅಂತಂದರು. ಈಗ ಫ್ಯಾಕ್ಟ್ರಿ ನಿಂತಕ್ಕದಲ್ಲ ಈಗ ಸುಮ್ಮ ಕೈಯಲ್ಲ ಅವರೇ ಅಂತ ಕೇಳ್ತಾರಲ್ಲ ಎಲ್ಲಿ ಹೋಗಿದಾರು ಸುಮ್ಮ ಕೈಯಲ್ಲ ಅಂತ. ಈಗ ನಾವು ಅನ್ಬೋದು ತಾನೆ ನಾವು ಜೆ ಡಿ ಎಸ್ಸೇ ಆದರೆ ಪಕ್ಷ ಬೇಡ ಬ್ಯಾವ ಬೇಡ ಇಲ್ಲಿ ಅಂದ್ರೆ ಎಲ್ಲರೂ ಓಟ್ ಕೇಳಕ್ ಬಂದಾಗ ಎಲ್ಲರೂ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತಾರೆ. ಈಗ ಎಷ್ಟು ನಾವು ಎಂ ಪಿ ಎಲೆಕ್ಷನ್ ಮೂರು ವರ್ಷ ಆಯ್ತಾ ಸರ್ ಮೂರು ವರ್ಷ ಆಯ್ತಲ್ವಾ ಮೂರು ವರ್ಷದಿಂದ ಏನು ಮಾಡಿದ್ರು ಅದೇ ನಡೀತಾ ಅವನೇ ಅದು ಯಾವುದೋ ಕ್ವಾರ್ಯಾಗೆ ಹೋಗೋರೆ ಕ್ವಾರ್ಯಾಗೆ ಯಾರ್ಯಾರು ಮನೆ ಕಟ್ಟಿದ್ದು ಎಷ್ಟೇನ ಸಿಕ್ತಿತ್ತೋ ಈಗ ಅದನ್ನು ದುಬಾರಿ ಮಾಡಿ ನಿಗ್ರಿಸವ್ರೆ ರೈತ. ಯಾಕೆಂದ್ರೆ ಅವ್ರವ್ರು ಗುದ್ದಾಡ್ಕೊಂಡು ರೈತರನ್ನ ನಿಲ್ಲಿಸ್ತವ್ರೆ ಹೊರತು ರೈತರನ್ನ ಉದ್ಧಾರ ಇಲ್ಲಿ ಮಂಡ್ಯದಲ್ಲಿ ಅಂತೂ ಯಾರೂ ಮಾಡ್ತಾ ಇಲ್ಲ. ಬೇರೆ ಕಡೆ ಮಾಡ್ತಾಯಿದ್ರೆ ಏನೋ ಗೊತ್ತಿಲ್ಲ ಮಂಡ್ಯದಲ್ಲಿ ಎಷ್ಟು ಥರ್ಡ್ ಕ್ಲಾಸ್ ರಾಜಕಾರಣಿಯ ನಡೀತಾ ಇರೋದು ಇನ್ನೆಲ್ಲೂ ನಡೀತಾ ಇಲ್ಲ. ಓಕೆ ನೋಡಿ ಯುವಕರ ಮಾತುಗಳು ಇದು ಇಡೀ ನಮ್ಮ ಒಂದು ರಾಜ್ಯದ ಮಾತುಗಳು ಅಂತ ಹೇಳ್ಬೋದು. ಇವ್ರು ಹೇಳ್ತಾ ಇದ್ದಾರೆ ಮಂಡ್ಯದ ಜೀವನ ಕಷ್ಟ ಮಂಡ್ಯದ ರಾಜಕಾರಣಿಗಳು ಹಿಂಗಿದ್ದಾರೆ ಅಂತ. ಆದರೆ ಬರೀ ಮಂಡ್ಯ ಅಲ್ಲ ಇಡೀ ನಮ್ಮ ದೇಶದಲ್ಲೇ ಹೀಗೆ ಇದೆ. ಪ್ರತಿಯೊಬ್ಬ ರಾಜಕಾರಣಿಗಳ ಬಗ್ಗೆ ಪ್ರತಿಯೊಬ್ಬ ಪ್ರತಿನಿಧಿಗಳ ಬಗ್ಗೆ ಕೂಡ ಅಸಮಾಧಾನನೇ ಇದೆ. ನೋಡಿ ಜನಸಾಮಾನ್ಯರ ಜೀವನ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳಿದರು. ಅದು ಯಾವತ್ತು ಮುಟ್ಟುತ್ತೋ ಗೊತ್ತಿಲ್ಲ ನಮ್ಮವ್ರಿಗೆ ನಮ್ಮ ನಾವು ಆಯ್ಕೆ ಮಾಡಿ ಕಳಿಸಿರೋ ಜನಪ್ರತಿನಿಧಿಗಳಿಗೆ. ಖಂಡಿತ ಈ ರೈತರ ಮಾತು ಕಷ್ಟಜೀವಿಗಳ ಮಾತು ಅಲ್ಲಿವರೆಗೂ ಮುಟ್ಟಬೇಕು. ಮುಂದಿನ ಎಲೆಕ್ಷನ್ನಲ್ಲಾದರೂ ಬದಲಾವಣೆ ಬರಬೇಕು ಅನ್ನುವಂಥದ್ದು ಕರ್ನಾಟಕ ಟಿ ವಿಯ ಆಶಯ. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಓಂ ಕರ್ನಾಟಕ ಟಿ ವಿ. ಇದು ಕನ್ನಡಿಗರ ಧ್ವನಿ.